Welcome to PACE YouTube channel. In this session, let me take the fifth chapter of your class 12th biology, that is Principles of Inheritance and Variation. Dear students, let me give one small concept about the development of an organism so that it could be very easy to explain the concept of genes and variation. You are all aware that we, the human, have 46 chromosomes. Among 46 chromosomes, 23 pairs are present. You are aware of that. Andre enu namge gottiro hage, we, the zygote, develop into human being enide, it is due to the combination of two gametes, male gamete and female gamete, that have reduced chromosome number. So let me give a small chart about that. That is, the father, that is male individual, produce gamete, that is named as sperm. The sperm produced by the male individual by the process of meiosis, a type of reductional cell division, and the total process is said to be spermatogenesis, production of sperm santa. Whereas the female partner, the mother, produces egg, the female gamete, and this female gamete is again produced by the reductional cell division, meiosis, and the process is said to be oogenesis. Just I am revising the earlier chapters of your class 12th biology. These two processes are said to be gametogenesis, and these two are gametes. Here, father has 46, that means diploid condition, male, 2n anta represent madirodu diploid anta, diploid chromosome number 46, mother diploid condition, 2n number, that is 46 again. So 46 chromosome iruvanta female egg anna produce maartare, the egg ina number enagbeku, it is meiosis agirodrinda reductional division, and it is 23. Whereas 46 chromosome number iruvanta father sperm anna produce maartare by the process meiosis, that is reductional cell division, hence the chromosome number 23. So 23 of sperm, 23 of egg, united by a process which is named as fertilization. I repeat, the fertilization process of union of these two gametes, where sperm and egg unite to form zygote. The 23 of sperm, 23 of egg unite to form a structure that is named as zygote, and this zygote contain again 46 chromosomes. Yake nan idana helide andre, in human 46 anta yenu chromosome number ide, a 46 chromosome number 1 2 3 and so on, 23 ad mele 24 anta illa, 23 again 1 2 3 4, like that. That means simple word al helbekandre, we have 23 pairs of chromosome. Among them, 23 from father paternal anta karibeku, 23 from mother maternal anta karitivi. So this is the actual situation, that we have 23 pairs of chromosomes. Let me give you another hint. ಏನಂದ್ರೆ ಈ ಕ್ರೋಮೋಸೋಮ್ಸ್ ಹೇಗಿರುತ್ತೆ ಅನ್ನೋದು ಜಸ್ಟ್ ಸಿಂಬಾಲಿಕ್ ರೆಪ್ರೆಸೆಂಟೇಷನ್ ಅನ್ನು ಹೇಳ್ತಾ ಇದ್ದೀನಿ. ದ ಕ್ರೋಮೋಸೋಮ್ ಈಸ್ ಕನ್ಸಿಸ್ಟಿಂಗ್ ಆಫ್ ಲೈಕ್ ದಿಸ್. ಈ ಕ್ರೋಮೋಸೋಮಿನ ಮೇಲ್ಗಡೆ ವೆರೈಟೀಸ್ ಆಫ್ ಪಾಯಿಂಟ್ ಅನ್ನು ಹೇಳ್ತೀವಿ, ಲೊಕೇಶನ್ಸ್ ಅನ್ನು ಹೇಳ್ತೀವಿ, ಅಂಡ್ ದೋಸ್ ಲೊಕೇಶನ್ಸ್ ಆರ್ ನೇಮ್ಡ್ ಆಸ್ ಲೋಕಸ್ ಅಂತ ಕರೆಯೋದು. ಲೋಕಸ್ ಬಯಾಲಜಿಯಲ್ಲಿ ದ ಪಾಯಿಂಟ್
ವೇರ್ ಜೀನ್ಸ್ ಆರ್ ಪ್ರೆಸೆಂಟ್ ಅನ್ನೋದಕ್ಕೆ ಲೋಕಸ್ ಅಂತ ಕರೆಯೋದು. ಏನು ವಾಟ್ ಆರ್ ಜೀನ್ಸ್? ಹಾಗಾದರೆ ಸಿ ಜೆನೆಟಿಕ್ಸ್ ಪ್ರಿನ್ಸಿಪಲ್ಸ್ ಆಫ್ ಇನ್ಹೆರಿಟೆನ್ಸ್ ಆ್ಯಂಡ್ ವೇರಿಯೇಷನ್. ಜೆನೆಟಿಕ್ಸ್ ಅಂತ ಏನು ಸಿಂಪಲಿ ಕರಿತೀವಿ, ಜೆನೆಟಿಕ್ಸ್ ಇಸ್ ನಥಿಂಗ್ ಬಟ್ ಡಿಸ್ಕಸಿಂಗ್ ಅಬೌಟ್ ದ ಜೀನ್ಸ್, ದ ಮೋಡ್ ಆಫ್ ಟ್ರಾನ್ಸ್ಫರ್ ಆಫ್ ಜೀನ್ಸ್, ಮೋಡ್ ಆಫ್ ಎಕ್ಸ್ಪ್ರೆಷನ್ ಆಫ್ ಜೀನ್ಸ್. ಸೊ ಅದೇ ಜೆನೆಟಿಕ್ಸ್ ಅಂತ ಕರೆಯೋದು. ಈ ಜೆನೆಟಿಕ್ಸಲ್ಲಿ ಏನು ಯೂನಿಟ್ ಆಫ್ ಇನ್ಹೆರಿಟೆನ್ಸ್ ಅಂತ ಕರಿತೀರಿ ಜೀನ್ಸನ್ನು, ಜೀನ್ಸು ಲೊಕೇಟ್ ಆಗಿರುವಂಥದ್ದು ಕ್ರೋಮೋಸೋಮಿನ ಮೇಲೆ. ಆ್ಯಂಡ್ ದಟ್ ಪಾಯಿಂಟ್ ವೇರ್ ಜೀನ್ ಈಸ್ ಪ್ರೆಸೆಂಟ್ ಆನ್ ಆರ್ ಕ್ರೋಮೋಸೋಮ್ ಈಸ್ ಸೆಟ್ ಟು ಬಿ ಲೋಕಸ್ ಅಂತ ಕರೆಯೋದು. ಹಾಗಾದರೆ ಒಂದು ಜೀನು ಸ್ಪೆಸಿಫಿಕ್ ಲೋಕಸ್ಸಲ್ಲಿ ಇರಬೇಕು ಅಂದರೆ ಎಷ್ಟು ಜೀನ್ಸ್ ಇದೆ ನಮ್ಮ ಕ್ರೋಮೋಸೋಮಲ್ಲಿ? ಮ್ಯಾಕ್ಸಿಮಮ್ ಆಫ್ 2500 ಆ್ಯಂಡ್ ಎಬೌವ್ ಒಂದು ಕ್ರೋಮೋಸೋಮಲ್ಲಿ ಇರ್ಬೋದು, ಲೆಸ್ ಲೈಕ್ 231 ಒಂದು ಕ್ರೋಮೋಸೋಮಲ್ಲಿ ಇರ್ಬೋದು. ವೆರೈಟೀಸನ್ನು ವೇರಿಯೇಷನ್ಸನ್ನು ನಾವು ಅಬ್ಸರ್ವ್ ಮಾಡ್ಬೋದು. ವಾಟ್ ಎವರ್ ಇಟ್ ಮೇ ಬಿ, ಕ್ರೋಮೋಸೋಮು ಇದು ಒನ್ ಕ್ರೋಮೋಸೋಮ್, ದಟ್ ಈಸ್ ಫಾದರಿಂದ ಬಂದಿರುವಂಥ ಒಂದು ಕ್ರೋಮೋಸೋಮ್. ಹಾಗೇ ಇದನ್ನು ಲೆಟ್ ಮಿ ಟೇಕ್ ಕ್ರೋಮೋಸೋಮ್ ನಂಬರ್ ಒನ್. ಇನ್ನೊಂದು ವಿ ಹ್ಯಾವ್ ದ ಸೇಮ್ ಸೈಜ್ಡ್ ಮಾರ್ಫೊಲಾಜಿಕಲಿ ಸಿಮಿಲರ್ ಇರುವಂಥ ಕ್ರೋಮೋಸೋಮ್ ಇದೆ, ದಟ್ ಆಲ್ಸೋ ಕ್ರೋಮೋಸೋಮ್ ಒನ್, ಮದರಿಂದ ಬಂದಿರೋದು. ನಾನು ಅರ್ಲಿ ಹೇಳಿದ್ದನ್ನು ರಿಕಾಲ್ ಮಾಡಿಕೊಂಡ್ರೆ ವಿ ಹ್ಯಾವ್ 23 ಪೇರ್ಸ್, ದಟ್ ಮೀನ್ಸ್ 46 ಕ್ರೋಮೋಸೋಮ್ಸ್ ಅಂತ ಹೇಳಿದೆ. ಆ 23 ಪೇರ್ಸಲ್ಲಿ ಫಸ್ಟ್ ಕ್ರೋಮೋಸೋಮ್ ಒನ್ ಪೇರ್, ಸೆಕೆಂಡ್ ಕ್ರೋಮೋಸೋಮ್ ಒನ್ ಪೇರ್, ಥರ್ಡ್ ಕ್ರೋಮೋಸೋಮ್, ಲೈಕ್ ದಟ್ ಆಲ್ 23 ಕ್ರೋಮೋಸೋಮ್ಸ್ ಇದೆ. ಪ್ರತಿ ಕ್ರೋಮೋಸೋಮಿನ ಲೋಕಸ್ಸಲ್ಲೂ, ಐ ರಿಪೀಟ್, ಲೋಕಸ್ ದ ಪಾಯಿಂಟ್ ವೇರ್ ಜೀನ್ಸ್ ಆರ್ ಪ್ರೆಸೆಂಟ್. ಹೇಗಿರುತ್ತೆ ನೋಡಿ, ಈ ಥರ ನಾನು ಒಂದು ಪಿಂಕ್ ಕಲರಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ, ಇಟ್ ಈಸ್ ಒನ್ ಲೋಕಸ್ ಅಂತ ಅಂದ್ಕೊಳ್ಳಿ ಮಾರ್ಕ್ ಮಾಡಿರೋದು. ಈ ಲೋಕಸ್ಸಲ್ಲಿ ಯು ವಿಲ್ ಫೈಂಡ್ ಎ ಜೀನ್. ಲೆಟ್ ಮೀ ಟೇಕ್ ಎ ಟಿಪಿಕಲ್ ವಿಚ್ ಯು ಹ್ಯಾವ್ ಸ್ಟಡೀಡ್ ಇನ್ ಯುವರ್ ಅರ್ಲಿಯರ್ ಕ್ಲಾಸಸ್, ದಟ್ ಈಸ್ ಟಾಲ್ನೆಸ್ಸಿಗೆ ಬೇಕಾಗಿರುವಂಥ ಜೀನ್ ಅಂತ ಅಂದ್ಕೊಳ್ಳೋಣ. ಕ್ಯಾಪಿಟಲ್ ಟಿಯನ್ನು ಡಿನೋಟ್ ಮಾಡಿದ್ದೀನಿ. ಈ ಕ್ಯಾಪಿಟಲ್ ಟಿ ಟಾಲ್ನೆಸ್ಸನ್ನು ಎಕ್ಸ್ಪ್ರೆಸ್ ಮಾಡುವಂಥ ಜೀನ್. ಕ್ಯಾಪಿಟಲ್ ಟಿ ಅನ್ನೋದು ಈ ಪೊಸಿಷನಲ್ಲಿದೆ, ಲೋಕಸ್ಸಲ್ಲಿ ಇದೆ. ಇನ್ನೊಂದು ಕ್ರೋಮೋಸೋಮಲ್ಲಿ, ಇನ್ನೊಂದು ಅಂದರೆ ಯಾವುದು, ಫಸ್ಟ್ ಕ್ರೋಮೋಸೋಮಿನ ಮತ್ತೊಂದು ಸೆಟ್ ಏನಿದೆ, ಇಲ್ಲಿ ಕೂಡ ವಿ ವಿಲ್ ಫೈಂಡ್ ದ ಕ್ಯಾಪಿಟಲ್ ಟಿ ಜೀನ್. ಅಂದರೆ ಟಾಲ್ ಅನ್ನೋದು ಹೈಟ್, ಹೈಟ್ ಅನ್ನೋದು ಒಂದು ಕ್ಯಾರೆಕ್ಟರ್. ಒಂದು ಕ್ಯಾರೆಕ್ಟರನ್ನು ಕಂಟ್ರೋಲ್ ಮಾಡುವಂಥ ಜೀನ್ಸ್ ಎಷ್ಟಿರುತ್ತೆ ಅಂದರೆ ಪೇರಲ್ಲಿರುತ್ತೆ. ಇಲ್ಲಿ ಒಂದು ಜೀನನ್ನು ತೋರಿಸಿದ್ದೀನಿ ಆಲ್ಫಾಬೆಟ್, ಈ ಆಲ್ಫಾಬೆಟ್ ಕೂಡ ಒಂದು ಜೀನನ್ನು ರೆಪ್ರೆಸೆಂಟ್ ಮಾಡ್ತಿದೆ. ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂದರೆ, ಸ್ಟೂಡೆಂಟ್ಸ್, ಜೀನ್ಸ್ ಪೇರ್ಸಲ್ಲಿ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಯಾಕೆ? ಇಟ್ಸ್ ಕ್ವೈಟ್ ಕಾಮನ್. ಕ್ರೋಮೋಸೋಮ್ ನಮ್ಮಲ್ಲಿ ಪೇರ್ ಆಗಿದೆ ಅಂತಂದಮೇಲೆ, ವಿ ಹ್ಯಾವ್ 23 ಪೇರ್ಸ್ ಅಂದಮೇಲೆ, ಜೀನ್ಸ್ ಕೂಡ ವಿಚ್ ಈಸ್ ಪ್ರೆಸೆಂಟ್ ಆನ್ ದ ಕ್ರೋಮೋಸೋಮ್ ಎಲ್ಲಿರುತ್ತೆ ಅಂತ ಹೇಳಿದೆ, ಸ್ಪೆಸಿಫಿಕ್ ಲೋಕಸ್ಸಲ್ಲಿ ಅಂತ ಹೇಳಿದೆ. ಲೋಕಸ್ಸಲ್ಲಿ ಇರುವಂಥ ಜೀನ್ಸ್ ಕೂಡ ಇಟ್ ಆಲ್ಸೋ ಅಕ್ಕರ್ಸ್ ಇನ್ ಪೇರ್. ಸೊ ದಟ್ ಪೇರ್ಡ್ ಕಂಡೀಷನ್ ಇದೆಯಲ್ಲ, ಇಲ್ಲಿ ಸಿಂಬಾಲಿಕಲಿ ನಾನು ತೋರಿಸಿದ್ದೀನಿ ಅಷ್ಟೇ. ಪೇರ್ಡ್ ಕಂಡೀಷನ್ ಏನಿದೆ, ಪೇರ್ಡ್ ಜೀನ್ಸ್, ದೋಸ್ ಪೇರ್ಡ್ ಜೀನ್ಸ್ ಆರ್ ನೇಮ್ಡ್ ಆಸ್ ಅಲೀಲ್ಸ್. ಪ್ಲೀಸ್ ರಿಮೆಂಬರ್ ಅಲೀಲ್ಸ್. ಏನು, ವಾಟ್ ಆರ್ ಅಲೀಲ್ಸ್? ಹಾಗಾದರೆ ಪೇರ್ ಆಫ್ ಜೀನ್ಸ್, ಆಲ್ಫಾಬೆಟ್ಟನಲ್ಲಿ ಯೂಸ್ ಮಾಡ್ತಾ ಇರೋದು ಜೀನ್ಸಿಗೆ. ಪೇರ್ ಆಫ್ ಜೀನ್ಸ್ ಯಾವುದಕ್ಕೆ? ಫಾರ್ ಎ ಕ್ಯಾರೆಕ್ಟರ್. ಯಾವ ಥರ ಕ್ಯಾರೆಕ್ಟರ್ ನೋಡಿ, ಪೇರ್ ಆಫ್ ಕ್ಯಾರೆಕ್ಟರ್, ಕಾಂಟ್ರಾಸ್ಟಿಂಗ್ ಕ್ಯಾರೆಕ್ಟರ್ಸ್ ಅಂತ ಕರಿಬೋದು ನೀವು. ಏನು, ವಾಟ್ ಈಸ್ ಕಾಂಟ್ರಾಸ್ಟಿಂಗ್? ಒಂದು ಕಾಯಿನಿಗೆ ಎರಡು ಫೇಸ್ ಇದ್ದ ಹಾಗೆ ಪ್ರತಿಯೊಂದು ಕ್ಯಾರೆಕ್ಟರಿಗೂ ಎರಡು ಪಾಸಿಬಲ್ ಸಬ್ ಕ್ಯಾರೆಕ್ಟರ್ಸ್ ಇರುತ್ತೆ. ಲೆಟ್ ಮೀ ಮೇಕ್ ಇಟ್ ವೆರಿ ಕ್ಲಿಯರ್. ಹೈಟ್ ಒಂದು ಕ್ಯಾರೆಕ್ಟರ್. ಹೈಟಲ್ಲಿ ಏನೇನು ಪಾಸಿಬಿಲಿಟಿ ಇದೆ ಮೇಯ್ನಾಗಿ? ಒಂದು ಟಾಲ್ನೆಸ್, ಇನ್ನೊಂದು ಡ್ವಾಫ್ನೆಸ್. ಎರಡು ಕ್ಯಾರೆಕ್ಟರ್ಸ್ ಕಾಂಟ್ರಾಸ್ಟಿಂಗ್, ಆಪೋಸಿಟ್. ಸೇಮ್ ವೇ ಕಲರ್, ವೈಲೆಟ್ ವೈಟ್, ರೆಡ್ ವೈಟ್. ಸೊ ಲೈಕ್ ದಟ್ ಶೇಪ್, ರೌಂಡ್ ಶೇಪ್, ವ್ರಿಂಕಲ್ಡ್ ಶೇಪ್. ಈ ಥರ ಪ್ರತಿಯೊಂದು ಕ್ಯಾರೆಕ್ಟರಿಗೂ ಕಾಂಟ್ರಾಸ್ಟಿಂಗ್ ಕ್ಯಾರೆಕ್ಟರ್ಸ್ ಇದೆ, ಕಾಂಟ್ರಾಸ್ಟಿಂಗ್ ಡಿವಿಷನ್ಸ್ ಇದೆ. ಸೊ
ಯಾವ ಪೇರ್ಡ್ ಜೀನ್ಸ್ ಕಾಂಟ್ರಾಸ್ಟಿಂಗ್ ಕ್ಯಾರೆಕ್ಟರ್ಗಳನ್ನು ರೆಗ್ಯುಲೇಟ್ ಮಾಡುತ್ತೋ ದೇ ಆರ್ ಆಲ್ ಸೆಟ್ ಟು ಬಿ ಅಲೀಲ್ಸ್. ಅಲ್ಲಿಗೆ ಎರಡು ಮತ್ತು ಇನ್ನೊಂದು ಎಕ್ಸ್ಟ್ರಾ ಮೂರು ಟರ್ಮ್ಗಳನ್ನು ನಾನು ಹೇಳಿಕೊಟ್ಟೆ. ಒಂದು ಜೀನ್ಸ್, ದೇ ಆರ್ ಯೂನಿಟ್ ಆಫ್ ಇನ್ಹೆರಿಟೆನ್ಸ್ ಅಂತ ಕರೆಯೋದು, ಅಷ್ಟೇ. ಎಲ್ಲಿರುತ್ತೆ ಜೀನ್ಸು? ದ ಜೀನ್ಸ್ ಆರ್ ಪ್ರೆಸೆಂಟ್ ಆನ್ ಕ್ರೋಮೋಸೋಮ್ಸ್. ವೇರ್ ಜೀನ್ಸ್ ಆರ್ ಪ್ರೆಸೆಂಟ್ ಆನ್ ಕ್ರೋಮೋಸೋಮ್? ಎಲ್ಲಿರುತ್ತಪ್ಪ ಅಂದರೆ, ಸೇ ಈ ಪಿಂಕ್ ಮಾರ್ಕ್ ಮಾಡಿದ್ದೀನಲ್ಲ, ಇದು ಒಂದು ಜೀನ್ ಇರುವಂಥ ಪ್ಲೇಸ್ ಅಂತ ಅಂದ್ಕೊಳ್ಳಿ. ಆ್ಯಂಡ್ ದಟ್ ಪ್ಲೇಸಿಗೆ ಒಂದು ನೇಮ್ ಇದೆ, ದಟ್ ನೇಮ್ ಈಸ್ ನೇಮ್ಡ್ ಆಸ್ ಲೋಕಸ್ ಅಂತ ನಾನು ಹೇಳಿದೆ. ಲೋಕಸ್ ಅಂದರೆ ದ ಪಾಯಿಂಟ್ ಆನ್ ಕ್ರೋಮೋಸೋಮ್ ವೇರ್ ಜೀನ್ಸ್ ಆರ್ ಪ್ರೆಸೆಂಟ್ ಅಂತ ಕರಿಬೋದು. ನೆಕ್ಸ್ಟ್ ಕಮಿಂಗ್ ಟು ದ ನೆಕ್ಸ್ಟ್ ಆಸ್ಪೆಕ್ಟ್, ಜೀನ್ಸ್ ಹೇಗಿರುತ್ತೆ, ಎಷ್ಟಿರುತ್ತೆ? ಆಲ್ವೇಸ್ ಜೀನ್ಸ್ ಪ್ರೆಸೆಂಟ್ ಇನ್ ಪೇರ್. ರೀಸನ್ ಯಾಕೆ ಅಂತ ಹೇಳಿದೆ, ವಿ ಹ್ಯಾವ್ ಪೇರ್ಡ್ ಕ್ರೋಮೋಸೋಮ್, ಸೊ ಜೀನ್ಸ್ ಕೂಡ ನಮ್ಮಲ್ಲಿ ಪೇರಲ್ಲೇ ಇರಬೇಕು. ಆ್ಯಂಡ್ ದಟ್ ಪೇರ್ಡ್ ಜೀನ್ಸ್ ಆರ್ ನೇಮ್ಡ್ ಆಸ್ ಅಲೀಲ್ಸ್ ಅಂತ ಕರಿಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ದೆನ್ ನಿಮಗೆ ಅನಿಸ್ಬೋದು, ಸರ್ ಇದು ಟಾಲ್ನೆಸ್ಗೆ ಬೇಕಾಗಿರುವಂಥ ಜೀನ್ ಅಂತ ಹೇಳಿದ್ರಿ, ಹೌ ಯು ಟೋಲ್ಡ್ ಇಟ್ ಇಸ್ ಟಾಲ್, ಹೇಗೆ ಗೊತ್ತಾಗತ್ತೆ ನಮಗೆ? ಎರಡು ಪಾಸಿಬಿಲಿಟಿ ಇದೆ ನೋಡಿ ಸ್ಟೂಡೆಂಟ್ಸ್. ಏನಂದರೆ, ಒಂದು ಆರ್ಗ್ಯಾನಿಸಮ್ ಟಾಲ್ ಅನ್ನೋದು ಎಕ್ಸಾಂಪಲ್ನ ಕೊಡ್ತಾ ಇದ್ದೀನಿ ನಾನು. ಟಾಲ್ ಅಂತ ಹೇಳಬೇಕಾದ್ರೆ ಹೇಗೆ ಹೇಳ್ತೀವಿ? ಪರ್ಸನಾಲಿಟಿಯನ್ನು ನೋಡಿಕೊಂಡು ನಾವು ಹೇಳ್ತೀವಿ. ಎಕ್ಸ್ಟರ್ನಲಿ ನೋಡಲಿಕ್ಕೆ ಹೇಗಿದೆ ಅನ್ನೋದನ್ನು ನೋಡಿಕೊಂಡು ಹೇಳ್ತೀವಿ. ಎಕ್ಸ್ಟರ್ನಲ್ ಅಪಿಯರೆನ್ಸ್ ಏನಿದೆ ಆರ್ಗ್ಯಾನಿಸಮ್ದು, ನಾವು ನೋಡುವಂಥದ್ದು ದಟ್ ಎಕ್ಸ್ಟರ್ನಲ್ ಅಪಿಯರೆನ್ಸನ್ನು ಫೀನೋಟೈಪ್ ಅಂತ ಕರಿಬೇಕು. ಫೀನೋಟೈಪ್, ಐ ರಿಪೀಟ್, ಫೀನೋಟೈಪ್ ಅನ್ನೋಂಥ ಟರ್ಮಿನ ಮೀನಿಂಗ್ ಏನು? ದ ಎಕ್ಸ್ಟರ್ನಲ್ ಅಪಿಯರೆನ್ಸ್ ಆಫ್ ಆನ್ ಆರ್ಗ್ಯಾನಿಸಮ್ ಈಸ್ ಸೆಟ್ ಟು ಬಿ ಫೀನೋಟೈಪ್. ಯಾವ್ಯಾವ್ದು ಎಕ್ಸಾಂಪಲ್ ಕೊಡ್ಬೋದು? ಹೈಟ್ ಕೊಡ್ಬೋದು, ಕಲರ್ ಕೊಡ್ಬೋದು, ಶೇಪ್ ಕೊಡ್ಬೋದು. ಸೊ ಲೈಕ್ ದಟ್ ಎಕ್ಸ್ಟರ್ನಲಿ ನಾವು ನೋಡುವಂಥ ಎಲ್ಲ ಕ್ಯಾರೆಕ್ಟರ್ಸು ಅದನ್ನು ಫೀನೋಟೈಪ್ ಅಂತ ಕರೆಯೋದು. ಆ ಕ್ಯಾರೆಕ್ಟರ್ ಬರಲಿಕ್ಕೆ, ಫಾರ್ ಎಕ್ಸಾಂಪಲ್ ಟಾಲ್ ಬರಲಿಕ್ಕೆ, ಡ್ವಾರ್ಫ್ ಬರಲಿಕ್ಕೆ ರೀಸನ್ಸ್ ಏನಪ್ಪ? ಬಿಕಾಸ್ ಆಫ್ ಜೀನ್ಸ್. ಎಲ್ಲಿರುತ್ತೆ ಜೀನ್ಸು? ಲೊಕೇಟೆಡ್ ಆನ್ ದ ಕ್ರೋಮೋಸೋಮ್. ಯಾವ ಜೀನು ಪರ್ಟಿಕ್ಯುಲರ್ ಫೀನೋಟೈಪನ್ನು ಕಂಟ್ರೋಲ್ ಮಾಡುತ್ತೆ ಅಂತ ನಾವು ಹೇಳಿದರೆ, ಮೆನ್ಷನ್ ಮಾಡಿದರೆ, ದ್ಯಾನ್ ದಟ್ ವಿಲ್ ಬಿಕಮ್ ಜೀನೋಟೈಪ್. ಜೀನೋಟೈಪ್ ಅಂದರೆ ದ ಜೆನೆಟಿಕ್ ಕಾನ್ಸ್ಟಿಟ್ಯೂಷನ್ ದಟ್ ಫಾರ್ಮ್ಸ್ ಎ ಸ್ಪೆಸಿಫಿಕ್ ಫೀನೋಟೈಪ್. ಐಲ್ ಮೇಕ್ ಒನ್ ಎಕ್ಸಾಂಪಲ್, ಕ್ಲಿಯರ್ ಆಗಿ ಹೇಳ್ತೇನೆ. ಸೊ ಒನ್ ಪ್ಲ್ಯಾಂಟ್ ಈಸ್ ಲುಕ್ ವೆರಿ ಟಾಲ್. ಟಾಲ್ ಅಂದರೆ ಏನಂತ ಹೇಳಬೇಕಿದನ್ನು? ಟಾಲ್ ಅನ್ನೋದು ಇಟ್ ಈಸ್ ಅ ಫೀನೋಟೈಪ್. ಓಕೆ, ಅರ್ಥ ಆಗ್ತಿದೆಯಾ? ಹಾಗೆ ಈ ಟಾಲ್ ಬರಲಿಕ್ಕೆ ರೀಸನ್ ಏನು? ಟಾಲ್ ಬರಲಿಕ್ಕೆ ಟಿ ಅನ್ನುವಂಥ ಜೀನ್ ಈಸ್ ರೆಸ್ಪಾನ್ಸಿಬಲ್. ಕ್ಯಾಪಿಟಲ್ ಟಿಯನ್ನು ಬರೆದಿದ್ದೀನಿ ಅಂತ ಅಂದ್ಕೊಳ್ಳಿ. ಟಿ ಅಂತ ರೆಪ್ರೆಸೆಂಟ್ ಮಾಡಿದರೆ ಅದನ್ನು ಏನಂತ ಹೇಳಬೇಕು? ಜೀನೋಟೈಪ್ ಅಂತ ಕರಿಬೇಕು. ಎಲ್ಲಿ ನಾವು ಆಲ್ಫಬೆಟ್ಸನ್ನು ಯೂಸ್ ಮಾಡಿಕೊಂಡು ಒಂದು ಕ್ಯಾರೆಕ್ಟರನ್ನು ಡಿಸ್ಕ್ರೈಬ್ ಮಾಡ್ತೀವೋ ಅದು ಜೀನೋಟೈಪ್ ಆಗಿರುತ್ತೆ ಅಂತ ಹೇಳ್ಬೋದು. ನಾವು ಒಂದು ಟಾಲ್ ಎಕ್ಸಾಂಪಲ್ ನೆಕ್ಸ್ಟು ಕಂಟಿನ್ಯೂ ಮಾಡ್ತಾ ಹೋಗ್ತೇನೆ. ಈ ಫೀನೋಟೈಪ್ ಜೀನೋಟೈಪ್ ಆದಮೇಲೆ ಸಿ ಟಾಲ್ ಅನ್ನುವಂಥ ಒಂದು ಫೀಚರ್ನೇ ಎಕ್ಸಾಂಪಲ್ ಆಗಿ ಇಟ್ಕೊಂಡು ಯು ವಿಲ್ ಫೈಂಡ್ ಟೂ ಜೀನೋಟೈಪ್ಸ್ ಫಾರ್ ಟಾಲ್. ಒಂದು ಟಾಲ್ ಅನ್ನುವಂಥ ಕ್ಯಾರೆಕ್ಟರಿಗೆ ಎರಡು ಜೀನೋಟೈಪನ್ನು ಬರಿತಾ ಇದ್ದೀನಿ ನಾನು. ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಟಾಲ್ ಅನ್ನೋದನ್ನು ಐ ರೈಟ್ ಲೈಕ್ ದಿಸ್, ಎರಡು ಕ್ಯಾಪಿಟಲ್ ಟಿಯನ್ನು ತೋರಿಸಿದ್ದೀನಿ. ಇನ್ನೊಂದು ಟಾಲನ್ನು ತೋರಿಸ್ಲಿಕ್ಕೆ ಹೀಗೆ ತೋರಿಸಿದ್ದೀನಿ ನಾನು, ರೈಟ್? ರೀಸನ್ ಏನು? ಫಸ್ಟ್ ನಿಮಗೆ ಒಂದು ಡೌಟ್ ಕ್ಲಾರಿಫೈ ಆಗಲಿ, ಯಾಕೆ ನಾನು ಎರಡೆರಡನ್ನು ಬರೆದಿದ್ದೀನಿ ಆಲ್ಫಬೆಟ್ಸ್ ಅನ್ನೋದು? ಹೋಪ್ ಯು ರಿಮೆಂಬರ್, ಅರ್ಲಿ ಹೇಳಿದೆ ನಾನು ಜೀನ್ಸ್ ಯಾವತ್ತೂ ಕೂಡ ಪೇರಲ್ಲಿ ಇರುತ್ತೆ ಅನ್ನೋದು. ಪೇರನ್ನು ಇಂಡಿಕೇಟ್ ಮಾಡಲಿಕ್ಕೆ, ಅಲೀಲ್ ಅನ್ನೋದನ್ನು ತೋರಿಸ್ಲಿಕ್ಕೆ ನಾನು ಇಲ್ಲಿ ಪೇರಲ್ಲಿ ಬರೆದಿದ್ದೀನಿ ಆಲ್ಫಬೆಟ್ಸನ್ನು. ಕ್ಲಿಯರ್? ಈ ಟಾಲಿಗೂ ಇಲ್ಲಿ ಬರೆದಿರುವಂಥ ಟಾಲಿಗೂ ಒಂದು ಡಿಫ್ರೆನ್ಸ್ ಇದೆ. ಏನದು? ಸಿ, ಆಲ್ಫಬೆಟ್ಟನ್ನು ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಎರಡು ಕ್ಯಾಪಿಟಲ್ ಟಿಯನ್ನು ಬರೆದಿದ್ದೀನಿ ನಾನು, ಟಾಲ್ ಅಂತ ಹೇಳ್ತಾ ಇದ್ದೀನಿ.
ಒಂದು ಕ್ಯಾಪಿಟಲ್ ಟಿ ಒಂದು ಸ್ಮಾಲ್ ಟಿಯನ್ನು ಬರೆದಿದ್ದೀನಿ. ಎಗೈನ್ ಟಾಲ್ ಅಂತ ಹೇಳ್ತಾ ಇದ್ದೀನಿ. ಏನು ಡಿಫ್ರೆನ್ಸಸ್ ಇದೆ ಇಲ್ಲಿ? ಸಿ, ಈ ಫಸ್ಟ್ ಸಿಚುವೇಷನಲ್ಲಿ ಎರಡು ಆಲ್ಫಾಬೆಟ್ಟನ್ನು ಏನು ಬರೆದಿದ್ದೀನೋ, ಕ್ಯಾಪಿಟಲ್ ಟಿ ಬೋತ್ ಆರ್ ಸಿಮಿಲರ್, ಒಂದೇ ರೀತಿಯ ಆಲ್ಫಾಬೆಟ್ಸ್ ಅದು. ಈ ಸೆಕೆಂಡ್ ಸಿಚುವೇಷನಲ್ಲಿ ಮೆನ್ಷನ್ ಮಾಡಿರುವಂಥದ್ದು ಕ್ಯಾಪಿಟಲ್ ಟಿ, ಇನ್ನೊಂದು ಸ್ಮಾಲ್ ಟಿಯನ್ನು ಬರೆದಿದ್ದೀನಿ. ಸೊ ಅಲ್ಲಿಗೆ ಆಲ್ಫಾಬೆಟ್ಸ್ ಬೇರೆ ಇದೆ, ಡಿಸ್ಸಿಮಿಲರ್ ಇದೆ. ಯಾವ ಪೇರ್ ಆಫ್ ಜೀನ್ಸ್ ಆನ್ ಕ್ರೋಮೋಸೋಮ್, ಪ್ಲೀಸ್ ಇದನ್ನು ಅಬ್ಸರ್ವ್ ಮಾಡಿ, ಆನ್ ಕ್ರೋಮೋಸೋಮ್ ಎಟ್ ಎ ಸ್ಪೆಸಿಫಿಕ್ ಲೋಕಸ್ ದ ಪೇರ್ಡ್ ಜೀನ್ಸ್ ಆರ್ ಸಿಮಿಲರ್. ಸಿಮಿಲರ್ ಅಂದ್ರೆ ಅರ್ಥ ಏನು? ಒಂದೇ ಥರ ಇರಬೇಕು ನೋಡಲಿಕ್ಕೆ ಅಂತ. ಯಾವಾಗ ಪೇರ್ಡ್ ಜೀನ್ಸ್ ಸಿಮಿಲರ್ ಇರುತ್ತೋ ದೆನ್ ಆ ಕಂಡೀಷನ್ ಏನಿದೆ, ದ ಕಂಡೀಷನ್ ಈಸ್ ಸೆಟ್ ಟು ಬಿ ಹೋಮೋಝೈಗಸ್. ಕರೆಕ್ಟಾಗಿ ನೋಡ್ಕೊಳ್ಳಿ, ಹೋಮೋಝೈಗಸ್. ಹೋಮೋಝೈಗಸ್ ಅಂದ್ರೆ ಅರ್ಥ ಏನು? ಪೇರ್ಡ್ ಜೀನ್ಸ್ ಆರ್ ಸಿಮಿಲರ್ ಅಂತ ಅರ್ಥ. ಹಾಗಾದ್ರೆ ಇದಕ್ಕೇನು ಹೇಳಬೇಕು? ಡಿಸ್ಸಿಮಿಲರ್ ಇದೆ ಜೀನ್ಸ್ ಯಾವಾಗ ಒಂದು ಕ್ಯಾರೆಕ್ಟರಿಗೆ ಬೇಕಾಗುವಂಥ ಪೇರ್ಡ್ ಜೀನ್ಸ್ ಡಿಸ್ಸಿಮಿಲರ್ ಇರುತ್ತೋ, ಕ್ಯಾಪಿಟಲ್ ಟಿ ಇದೆ ಸ್ಮಾಲ್ ಟಿ ಇದೆ, ಡಿಸ್ಸಿಮಿಲರ್ ಇರುತ್ತೋ ಆಗ ದ ಕಂಡೀಷನ್ ಈಸ್ ಸೆಟ್ ಟು ಬಿ ಹೆಟಿರೋಝೈಗಸ್. ಹೆಟಿರೋಝೈಗಸ್ ಅಂದರೆ ಪೇರ್ಡ್ ಜೀನ್ಸ್ ಆರ್ ಡಿಸ್ಸಿಮಿಲರ್. ಐ ಬರೆದಿದ್ದೀನಿ ನೋಡ್ಕೊಳ್ಳಿ, ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಟಾಲ್ನೆಸ್ ಅಂತ ಅರ್ಥ, ಡಿಸ್ಸಿಮಿಲರ್. ಹೋಮೋಝೈಗಸ್ಗೆ ಕ್ಯಾಪಿಟಲ್ ಟಿ, ಕ್ಯಾಪಿಟಲ್ ಟಿ ಅಗೈನ್ ಟಾಲ್ ಅಂತ ಬರೆದಿದ್ದೀನಿ, ಪೇರ್ಡ್ ಜೀನ್ಸ್ ಆರ್ ಸಿಮಿಲರ್. ಸೊ ಈ ಥರ ಆ ಹೋಮೋಝೈಗಸ್ ಹೆಟಿರೋಝೈಗಸ್ ಅನ್ನುವಂಥ ವರ್ಡ್ಗಳು ಈ ಚಾಪ್ಟರಲ್ಲಿ ನಿಮಗೆ ಮಧ್ಯ ಮಧ್ಯ ಬರ್ತಾ ಹೋಗುತ್ತೆ. ಡಿಯರ್ ಸ್ಟೂಡೆಂಟ್ಸ್, ಇವೆಲ್ಲ ನಾನು ನಿಮಗೆ ಹೇಳ್ತಾ ಇರೋದು ಆ ಇಂಟ್ರೊಡಕ್ಟ್ರಿ ಆಸ್ಪೆಕ್ಟ್ಸ್. ಮುಂದೆ ನಿಮಗೆ ಈ ಚಾಪ್ಟರಲ್ಲಿ ಬೇರೆ ಬೇರೆ ಪಾರ್ಟ್ಗಳಲ್ಲಿ ಈ ಕೆಲವೊಂದು ವರ್ಡ್ಗಳು, ಅಲೀಲ್ಸ್ ಅಂತ ಬರುತ್ತೆ, ಫೀನೋಟೈಪ್, ಜೀನೋಟೈಪ್, ಈ ಥರದ ವರ್ಡ್ಗಳು ಬರುತ್ತೆ. ಅದಕ್ಕೆ ಬೇಸಿಕ್ಸ್ ಆಗಿ ಇವೆಲ್ಲ ನಿಮಗೆ ಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಸೊ ಈಗ ನಿಮಗೊಂದು ಡೌಟ್ ಅರೈಸ್ ಆಗಿರ್ಬೋದು, ಸರ್ ಹೋಮೋಝೈಗಸ್ ಕಂಡೀಷನ್ಗೆ ಯು ಹ್ಯಾವ್ ರಿಟನ್ ಕ್ಯಾಪಿಟಲ್ ಟಿ, ಕ್ಯಾಪಿಟಲ್ ಟಿ, ದ ಕ್ಯಾರೆಕ್ಟರ್ ಅಥವಾ ಫೀನೋಟೈಪ್ ಈಸ್ ಸ್ಟಾಲ್, ವಿ ಅಗ್ರಿ. ವಾಟ್ ಅಬೌಟ್ ದ ಸೆಕೆಂಡ್ ಸಿಚುವೇಶನ್? ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಯು ಹ್ಯಾವ್ ರಿಟನ್, ದಟ್ ಸ್ಮಾಲ್ ಟಿ ಆಸ್ ವಿ ನೋ ಸ್ಮಾಲ್ ಟಿ ಈಸ್ ನಥಿಂಗ್ ಬಟ್ ಡ್ವಾರ್ಫ್ನೆಸ್, ಶಾರ್ಟ್ನೆಸ್ ಅಂತ ಅರ್ಥ. ಡ್ವಾರ್ಫ್ನೆಸ್ಗೆ ಬೇಕಾಗಿರುವಂಥ ಒಂದು ಜೀನು ಟಾಲ್ನೆಸ್ಗೆ ಬೇಕಾಗುವಂಥ ಒಂದು ಜೀನು ಸೇರಿದ್ರೆ ಹೌ ಇಟ್ ವಿಲ್ ಬಿಕಮ್ ಟಾಲ್? ಇದು ಯಾಕೆ ಟಾಲ್ ಆಗಬೇಕು? ವೈ ನಾಟ್ ಇಟ್ ಈಸ್ ಡ್ವಾರ್ಫ್? ವೈ ನಾಟ್ ಇಟ್ ಈಸ್ ಇಂಟರ್ಮೀಡಿಯೇಟ್ ಅಂತ ಹೇಳೋಕೆ ಹೋದರೆ ಇನ್ನೊಂದು ನ್ಯೂ ಟರ್ಮ್ಗಳನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಏನಂದರೆ ಯಾವಾಗ ಈ ಸೆಟ್ಟನ್ನು ತೋರಿಸ್ತಾ ಇದ್ದೀನಿ, ಹೆಟಿರೋಝೈಗಸ್ ಕಂಡೀಷನನ್ನು ಬರಿತಾ ಇದ್ದೀನಿ ನಾನು, ಡಿಸ್ಸಿಮಿಲರ್ ಜೀನ್ಸಿನ ಕಂಡೀಷನಲ್ಲಿ ಇಫ್ ಇಟ್ ಎಕ್ಸ್ಪ್ರೆಸಸ್ ಓನ್ಲಿ ಒನ್ ಜೀನ್ ಕ್ಯಾರೆಕ್ಟರ್, ಕ್ಯಾಪಿಟಲ್ ಟಿ ಫಾರ್ ಟಾಲ್ನೆಸ್, ಸ್ಮಾಲ್ ಟಿ ಫಾರ್ ಡ್ವಾರ್ಫ್ನೆಸ್, ಈ ಒಂದು ಬೋತ್ ದಿ ಜೀನ್ಸ್ ಆರ್ ಪ್ರೆಸೆಂಟ್, ಇಟ್ ಶೋಸ್ ಓನ್ಲಿ ಒನ್ ಕ್ಯಾರೆಕ್ಟರ್. ಯಾಕೆ? ಬಿಕಾಸ್ ಇಲ್ಲಿ ಒಂದು ವರ್ಡನ್ನು ಯೂಸ್ ಮಾಡ್ತೀವಿ ನಾವು, ದಟ್ ಈಸ್ ಡಾಮಿನೆಂಟ್ ಜೀನ್. ಪ್ಲೀಸ್ ರಿಮೆಂಬರ್ ಡಾಮಿನೆಂಟ್ ಜೀನ್. ಏನು, ವಾಟ್ ಈಸ್ ಡಾಮಿನೆಂಟ್? ಕೇಳಿದೀವಲ್ವಾ ಈ ವರ್ಡನ್ನು, ಡಾಮಿನೇಟ್ ಮಾಡ್ತಾರೆ. ಡಾಮಿನೇಟ್ ಮಾಡೋದು ಅಂದ್ರೆ ಅರ್ಥ ಏನು? ಇಬ್ಬರಿದ್ದಾಗ ಒಬ್ಬರು ಮತ್ತೊಬ್ಬರನ್ನ ಸಪ್ರೆಸ್ ಮಾಡಬೇಕು. ಸೊ ದಿಸ್ ಪರ್ಸನ್ಸ್ ಕ್ಯಾರೆಕ್ಟರ್ ವಿಲ್ ಬಿ ಎಕ್ಸ್ಪ್ರೆಸ್ಡ್ ಇನ್ ಅ ಡಿಸ್ಸಿಮಿಲರ್ ಪೇರ್. ಡಿಸ್ಸಿಮಿಲರ್ ಪೇರ್ ಆಫ್ ಜೀನ್ಸಲ್ಲಿ ಒನ್ ಜೀನಿನ ಕ್ಯಾರೆಕ್ಟರ್ ಎಕ್ಸ್ಪ್ರೆಸ್ ಆಗಿ ಇನ್ನೊಂದು ಜೀನಿನ ಕ್ಯಾರೆಕ್ಟರ್ ಸಪ್ರೆಸ್ ಆದರೆ, ಎಕ್ಸ್ಪ್ರೆಸ್ ಆಗಲಿಕ್ಕೆ ಫೇಲ್ ಆದಾಗ, ದಟ್ ಜೀನ್ ವಿಚ್ ಡಾಮಿನೇಟ್ಸ್ ದಿ ಅದರ್ ಜೀನ್ ಸೆಟ್ ಟು ಬಿ ಡಾಮಿನೆಂಟ್. ಇನ್ ದಿಸ್ ಸೆಟ್ ಕ್ಯಾಪಿಟಲ್ ಟಿ ಈಸ್ ಡಾಮಿನೆಂಟ್ ಜೀನ್. ಐ ರಿಪೀಟ್ ಒನ್ಸ್, ಇನ್ ಡಿಸ್ಸಿಮಿಲರ್ ಪೇರ್ ಆಫ್ ಜೀನ್ಸ್ ಅಂದರೆ ಒಂದು ಪೇರ್ ಇರಬೇಕು, ಆ ಒಂದು ಪೇರಲ್ಲಿ ಡಿಸ್ಸಿಮಿಲರ್ ಆಲ್ಫಾಬೆಟ್ಸ್ ಇರಬೇಕು, ಡಿಸ್ಸಿಮಿಲರ್ ಜೀನ್ಸಲ್ಲಿ ಒನ್ ಜೀನ್ ಡಾಮಿನೇಟ್ಸ್ ದಿ ಅನದರ್ ಜೀನ್, ದೆನ್ ದಟ್ ಜೀನ್ ಈಸ್ ಸೆಟ್ ಟು ಬಿ
ಡಾಮಿನೆಂಟ್ ಅಂತ ಅರ್ಥ. ರಿಸಿಸೀವ್ ಅನ್ನುವಂಥ ಇನ್ನೊಂದು ಟರ್ಮ್ ಇದೆ, ರಿಸಿಸೀವ್ ಜೀನ್. ಸ್ಮಾಲ್ ಟಿಯನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಈ ಪರ್ಟಿಕ್ಯುಲರ್ ಎಕ್ಸಾಂಪಲಲ್ಲಿ ಮಾತ್ರ. ಪ್ಲೀಸ್ ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ, ಆಲ್ವೇಸ್ ಸ್ಮಾಲ್ ಟಿ ಅಂತಲ್ಲ. ಇದು ಒಂದು ಎಕ್ಸಾಂಪಲನ್ನು ತಗೊಂಡು ನಾನು ಇಲ್ಲಿ ರಿಸಿಸೀವ್ ಯಾವುದು ಅನ್ನೋದನ್ನು ಬ್ರ್ಯಾಕೆಟಲ್ಲಿ ಬರೆದಿದ್ದೇನೆ. ರಿಸಿಸಿವ್ಗೆ ಹೇಗೆ ಹೇಳ್ಬೋದು? ಇನ್ ಎ ಡಿಸಿಮಿಲರ್ ಪೇರ್ ಆಫ್ ಜೀನ್, ದ ಜೀನ್ ಸ್ಮಾಲ್ ಟಿಯನ್ನು ಫೋಕಸ್ ಮಾಡ್ಕೊಳ್ಳಿ. ದ ಸ್ಮಾಲ್ ಟಿ ಜೀನ್ ಫೇಲ್ ಟು ಎಕ್ಸ್ಪ್ರೆಸ್, ತನ್ನ ಕ್ಯಾರೆಕ್ಟರನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಫೇಲ್ ಆದರೆ ದಟ್ ಜೀನ್ ಈಸ್ ಸೆಟ್ ಟು ಬಿ ರಿಸಿಸೀವ್ ಅಂತ ಅರ್ಥ. ಎರಡು ಕಾಂಟ್ರಾಸ್ಟಿಂಗ್ ಡೆಫಿನಿಷನ್ಸ್, ಈಸಿಯಾಗಿ ಅರ್ಥ ಮಾಡ್ಕೊಳ್ಬೋದು. ಯಾವ ಜೀನು ಡಿಸ್ಸಿಮಿಲರ್ ಪೇರಲ್ಲಿ ಯಾವ ಜೀನು ಇನ್ನೊಂದನ್ನು ಸಪ್ರೆಸ್ ಮಾಡ್ತಾ ಇದೆಯೋ ದಟ್ ಈಸ್ ಡಾಮಿನೆಂಟ್. ಎ ಜೀನ್ ವಿಚ್ ಫೇಲ್ ಟು ಎಕ್ಸ್ಪ್ರೆಸ್ ಅಥವಾ ಬೀಯಿಂಗ್ ಸಪ್ರೆಸ್ಡ್ ಬೈ ದಿ ಡಾಮಿನೆಂಟ್ ಜೀನ್ ಸೆಟ್ ಟು ಬಿ ರಿಸಿಸೀವ್ ಅನ್ನೋದನ್ನು ಹೇಳ್ಬೋದು. ಆ್ಯಂಡ್ ಇನ್ನು ಒಂದು ವರ್ಡನ್ನು ನಿಮಗೆ ಹೇಳಿಬಿಟ್ಟು ಆ್ಯಕ್ಚುಯಲ್ ಟಾಪಿಕ್ಕಿಗೆ ಎಂಟರ್ ಆಗೋಣ. ದಟ್ ಈಸ್ ಅಲ್ ಗೀವ್ ಒನ್ ಎಕ್ಸಾಂಪಲ್. ಸಿ, ಒಂದು ಎಕ್ಸಾಂಪಲಲ್ಲಿ ಎ ಪ್ಲ್ಯಾಂಟ್ ಈಸ್ ಟಾಲ್, ಒಂದು ಪ್ಲ್ಯಾಂಟ್. ಅನದರ್ ಪ್ಲ್ಯಾಂಟ್ ಈಸ್ ಡ್ವಾರ್ಫ್, ಡ್ವಾರ್ಫ್ ಅಂದರೆ ಶಾರ್ಟ್ ಅಂತ ಅರ್ಥ. ಟಾಲಿಗೆ ಬೇಕಾಗಿರುವಂಥ ಜೀನನ್ನು ಹೀಗೆ ರೆಪ್ರೆಸೆಂಟ್ ಮಾಡೋಣ. ಪೇರಲ್ಲಿ ಯಾಕೆ ಬರೆದಿದ್ದೀನಿ ಪ್ಲೀಸ್ ರಿಮೆಂಬರ್, ಅಲೀಲ್ಸ್. ಡ್ವಾರ್ಫಿಗೆ ಬೇಕಾಗಿರೋದನ್ನು ಸ್ಮಾಲ್ ಟಿ ತೋರಿಸ್ತಾ ಇದ್ದೀನಿ. ಇವೆರಡು ಕ್ರಾಸ್ ಮಾಡಿದಾಗ ಇಂಟು ಮಾರ್ಕನ್ನು ಹಾಕಿದ್ದೀನಿ ಅಂದರೆ ಕ್ರಾಸಿಂಗ್, ಮೇಟಿಂಗ್ ಅಂತ ಅರ್ಥ. ಒಂದು ಪ್ರಾಡಕ್ಟ್ ಈ ಥರ ಅಪಿಯರ್ ಆಯಿತು. ಯಾಕೆ ಅನ್ನೋದನ್ನು ಮತ್ತೆ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಜಸ್ಟ್ ಒಂದು ವರ್ಡನ್ನು ಹೇಳಲಿಕ್ಕೆ ನಾನು ಹೇಳ್ತಾ ಇರೋದು ಈ ಟರ್ಮನ್ನು. ಈ ಥರದ ಒಂದು ಇಂಡಿವಿಜುವಲ್, ಇದರಿಂದ ಒಂದು ಜೀನ್ ಡ್ವಾರ್ಫ್ ಪ್ಲ್ಯಾಂಟಿಂದ ಒಂದು ಜೀನ್ ಸೇರಿಕೊಂಡು ಇಟ್ ಬಿಕಮ್ ಎ ಟಾಲ್ ಪ್ಲ್ಯಾಂಟ್. ಸಿ, ದಿಸ್ ಪ್ಲ್ಯಾಂಟ್ ಈಸ್ ನಾಟ್ ರಿಸೆಂಬ್ಲಿಂಗ್ ಬೋತ್ ದ ಪೇರೆಂಟ್ಸ್. ಜೀನೋಟಿಪಿಕಲಿ ನಾನು ಹೇಳ್ತಾ ಇರೋದು, ಜೀನೋಟೈಪ್ ಅಂದರೆ ಅರ್ಥ ಏನು? ದ ಜೆನೆಟಿಕ್ ಕಾನ್ಸ್ಟಿಟ್ಯೂಷನ್, ಆಲ್ಫಾಬೆಟ್ಸನ್ನು ಯೂಸ್ ಮಾಡಿದಾಗ ಜೀನೋಟೈಪ್. ಕ್ಯಾರೆಕ್ಟರನ್ನು ಬರೆದಿದ್ರೆ ಈ ಥರ ಅದು ಫಿನೋಟೈಪ್. ಜೀನೋಟೈಪನ್ನು ನೀವು ಚೆಕ್ ಮಾಡಿ, ಈ ಎರಡೂ ಪೇರೆಂಟಿಗೂ ಇದು ಪೇರೆಂಟ್ಸ್ ಅಂತ ಕರಿತಾ ಇದ್ದೇನೆ, ಸಿಮಿಲರ್ ಇಲ್ಲ. ಹಾಗಾದ್ರೆ ಏನಂತ ಕರಿಬೋದು ಇದನ್ನು? ಹೈಬ್ರಿಡ್ ಅನ್ನುವಂಥ ವರ್ಡನ್ನು ಯೂಸ್ ಮಾಡಬೇಕು ಇದಕ್ಕೆ, ಹೈಬ್ರಿಡ್. ವೈ ಹೈಬ್ರಿಡ್ ಅಂತ ಕರಿಬೇಕು? ಸಿಂಪಲ್ ರೀಸನ್, ಎನ್ ಆಫ್ ಸ್ಪ್ರಿಂಗ್ ಪ್ರೊಡ್ಯೂಸ್ಡ್ ಬೈ ಕ್ರಾಸಿಂಗ್ ದ ಪೇರೆಂಟ್ಸ್. ಯಾವ ಎರಡು ಪೇರೆಂಟ್ಗಳನ್ನು ನೀವು ಕ್ರಾಸ್ ಮಾಡಿದರೆ ಒಂದು ಇಂಡಿವಿಜುವಲ್ ಆರ್ ಮೆನಿ ಇಂಡಿವಿಜುವಲ್ ಅಪ್ಟೈನ್ ಆಗುತ್ತೋ, ಆ ಇಂಡಿವಿಜುವಲ್ ಇಫ್ ಡಿಫರ್ ಇನ್ ದಿ ಕ್ಯಾರೆಕ್ಟರ್, ತನ್ನ ಕ್ಯಾರೆಕ್ಟರಲ್ಲಿ ಡಿಫರ್ ಆಗಿದ್ರೆ ಯಾವ ಥರ ಡಿಫ್ರೆನ್ಸ್ ಇದೆ ಇಲ್ಲಿ ನೋಡಿ. ಈ ಕಂಡೀಷನನ್ನು ನೋಡಿ, ಈ ಆಲ್ಫಾಬೆಟ್ಸಿಗೂ ಇಲ್ಲಿರುವಂಥ ಆಲ್ಫಾಬೆಟ್ಸಿಗೂ ಡಿಫರೆನ್ಸ್ ಇದೆ. ಸೊ ಇಟ್ ಈಸ್ ಡಿಫರ್. ಯಾವ ಆಫ್ ಸ್ಪ್ರಿಂಗ್ ಅಂದರೆ ಪ್ರಾಜನಿ ಡಿಫರಿಂಗ್ ಇನ್ ಒನ್ ಆರ್ ಮೆನಿ ಕ್ಯಾರೆಕ್ಟರ್ ವಿಚ್ ಈಸ್ ಫಾರ್ಮ್ಡ್ ಬೈ ಕ್ರಾಸಿಂಗ್ ದ ಪೇರೆಂಟ್ಸ್, ಹೈಬ್ರಿಡ್ ಅನ್ನುವಂಥ ವರ್ಡನ್ನು ಯೂಸ್ ಮಾಡ್ತೀವಿ. ಇಸ್ ಇಟ್ ಕ್ಲಿಯರ್? ಸೊ ಇದಿಷ್ಟು ಈ ಚಾಪ್ಟರಲ್ಲಿ ಬರುವಂಥ ಟರ್ಮಿನಾಲಜೀಸ್. ಪ್ಲೀಸ್ ಕರೆಕ್ಟಾಗಿ ಅದನ್ನು ಅರ್ಥ ಮಾಡಿಟ್ಕೊಳ್ಳಿ. ಒಂದು ಜೀನ್ಸ್ ಅಂದರೆ ಏನು, ಯೂನಿಟ್ ಆಫ್ ಇನ್ಹೆರಿಟೆನ್ಸ್. ಅಲೀಲ್ಸ್ ಅಂದರೆ ಏನು, ಪೇರ್ ಆಫ್ ಜೀನ್ಸ್ ಫಾರ್ ಕಾಂಟ್ರಾಸ್ಟಿಂಗ್ ಕ್ಯಾರೆಕ್ಟರ್ಸ್. ಅದಾದಮೇಲೆ ಎಕ್ಸ್ಟರ್ನಲ್ ಅಪಿಯರೆನ್ಸ್ ಆಫ್ ಆರ್ಗ್ಯಾನಿಸಮ್ಗೆ ಏನಂತ ಕರಿತೀವಿ, ಫೀನೋಟೈಪ್. ವಾಟ್ ಈಸ್ ಜೀನೋಟೈಪ್? ಜೆನೆಟಿಕ್ ಕಾನ್ಸ್ಟಿಟ್ಯೂಷನ್ ಆಫ್ ಎನ್ ಆರ್ಗ್ಯಾನಿಸಮ್. ಆಮೇಲೆ ಪೇರ್ಡ್ ಜೀನ್ಸ್ ಸಿಮಿಲರ್ ಇದ್ದರೆ ಏನಂತ ಕರಿಬೇಕು, ಹೋಮೋಝೈಗಸ್ ಕಂಡೀಷನ್. ವಾಟ್ ಈಸ್ ಹೆಟಿರೋಝೈಗಸ್ ಕಂಡೀಷನ್? ಪೇರ್ಡ್ ಜೀನ್ಸ್ ಡಿಸ್ಸಿಮಿಲರ್ ಇದ್ದಾಗ ಅದಕ್ಕೆ ಹೆಟಿರೋಝೈಗಸ್ ಅಂತ ಕರಿಬೇಕು. ಸೊ ಒಂದು ಜೀನು ಇನ್ನೊಂದು ಜೀನನ್ನು ಸಪ್ರೆಸ್ ಮಾಡ್ತಾ ಇದ್ದಾಗ, ಆ ಸಪ್ರೆಸ್ ಮಾಡ್ತಾ ಇರುವಂಥ ಜೀನ್, ಎ ಜೀನ್ ವಿಚ್ ಸಪ್ರೆಸಸ್ ದ ಜೀನ್ ಇದೆಯಲ್ಲ, ದಟ್ ಈಸ್ ಸೆಟ್ ಟು ಬಿ ಡಾಮಿನೆಂಟ್ ಜೀನ್. ಯಾವ ಜೀನು ಫೇಲ್ ಟು ಎಕ್ಸ್ಪ್ರೆಸ್ ಇನ್ ಪ್ರೆಸೆನ್ಸ್ ಆಫ್ ಡಾಮಿನೆಂಟ್ ಜೀನ್, ದಟ್ ಫೇಲ್ಡ್ ಜೀನ್ ಈಸ್ ಸೆಟ್ ಟು ಬಿ ರಿಸಿಸೀವ್ ಅಂತ ಕರಿಬೇಕು. ವಾಟ್ ಈಸ್ ಎ ಹೈಬ್ರಿಡ್? ಎನ್ ಆರ್ಗ್ಯಾನಿಸಮ್
plant or animal, whatever it may be, formed by crossing the parents, differ in one or many character. Tumba simple way artha madkonbidi. Idu one parent, tall. Idu innondu parent, dwarf. They are differ in one character. Height alli they are differ. Differ irvanta character alli differ irvanta parents anna cross madadaga baruvanta offspring kuda hybrid athwa parents ginta difference irvanta character bandru that individual is hybrid. So ee ishtu term galanna neat aagi nodkoli. Idu genetics chapter na basics. Hagadre ishtella nimge gottaayitu anta adre what is this inheritance, what is variation, yen hagadre vella idi ishtottu nan helirunta story enide. It is about genes. Genes irutte, pair alli irutte, chromosome mele irutte, like that. So inheritance andre artha enu, parents inda offsprings ge transmission of characters. So first bardirvanta chart ana nenpu maadkoli. Father, sperm, sperm fused with egg to form zygote. Parents inda zygote ge character appear aayitu through chromosome. Chromosome ina melgade enide genes irutte. So those transmission of inheritance through those genes said to be inheritance anta kariyodu. Parents inda makkalige inheritance enu transfer aagta idiyo, characters enu transfer aagta idiyo, adu inheritance. You may ask a question whether all offsprings ella makkalu parents ina xerox copies ahagadre parents alli iruvanta ella characters idiya avralli? No, it's not possible. Yaak heli? We have some characters from the parent, father, some from the mother, but not exactly all the characters from our parents. Yenagutte ondashtu character galu modify agutte. Aa modification yenayito, small change from our parents ennaviddivo ivellavanna naavu variations anta kariyodu. Variations andre yen helabodu, the changes while transferring from parent to offsprings in observe maadthivi, that is said to be variations anta kariyodu. So ivishtra bagge ee chapter tumba detail aagi conclude maadta hogutte. So let me come to the point. Yeninide ee chapter alli hagadre ondu half alli Mendelian characters. You know that Gregor John Mendel, father of genetics antane karitivi alva. So ee Mendel yen heltane characters annanodu ondashtu Mendelian genetics alli barutte. Ondashtu Mendelina nantra varieties of geneticist enidare avargalu ondashtu hosa hosa concept galanna helta hodru. Adu swalpa Mendelina principle ana obey madutte, ಸ್ವಲ್ಪ ಬೇರೆ ಥರ ಇದೆ, ಅದರ ಬಗ್ಗೆ ಕಾನ್ಸೆಪ್ಟ್ಗಳಿದೆ. ಲಾಸ್ಟ್ಲಿ ಈ ವೇರಿಯೇಷನ್ಗೆ ಸಂಬಂಧಪಟ್ಟಂಥ ಆಸ್ಪೆಕ್ಟ್ಗಳನ್ನು ನೋಡ್ಬೋದು. ಸೊ ಲೆಟ್ ಮೀ ಗಿವ್ ಸ್ಮಾಲ್ ಕಾನ್ಸೆಪ್ಟ್ ಆಫ್ ಮೆಂಡಲ್. ಏನೇನನ್ನು ಯೂಸ್ ಮಾಡ್ದ, ಹೇಗೆ ಮಾಡ್ದ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಸೊ ಯು ನೋ ದಟ್ ಗ್ರೇಗರ್ ಜಾನ್ ಮೆಂಡಲ್, ಗ್ರೇಗರ್ ಜಾನ್ ಮೆಂಡಲ್, he is named as father of genetics alva. Yake ivana father of genetics anta karadru? He performed series of experiments to explain the transmission of characters, inheritance anna variations anna explain madlikke lot of experiments anna perform maadta hogtane ivanu. ಯಾವ ಥರ ಮಾಡಿದ ಎಕ್ಸ್ಪೆರಿಮೆಂಟ್ಗಳನ್ನು ಅಂದರೆ, ಹಿ ಸೆಲೆಕ್ಟೆಡ್, ಯು ನೋ ದಟ್ ನೀವು ನಿಮ್ಮ ಟೆಂತ್ ಕ್ಲಾಸ್ಗಳಲ್ಲೇ ಇವೆಲ್ಲವನ್ನು ಓದ್ಬಿಟ್ಟಿದ್ದೀರಿ. ಹಿ ಸೆಲೆಕ್ಟೆಡ್ ಪೀ ಪ್ಲ್ಯಾಂಟ್, ಗಾರ್ಡನ್ ಪೀ ಪ್ಲ್ಯಾಂಟ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡ. ಸೆಲೆಕ್ಟ್ ಮಾಡಿಕೊಂಡಿರುವಂಥ ಪ್ಲ್ಯಾಂಟ್ಸ್ ಏನಾಗಿತ್ತು ಅಂದರೆ, ನಾಟ್ ಓನ್ಲಿ ಪೀ ಪ್ಲ್ಯಾಂಟ್ಸ್, ಸಿಂಪ್ಲಿ ಪೀ ಪ್ಲ್ಯಾಂಟ್ಸ್ ಅಲ್ಲ ಇದು, ದೀಸ್ ಪೀ ಪ್ಲ್ಯಾಂಟ್ಸ್ ಆರ್ ಟ್ರೂ ಬ್ರೀಡಿಂಗ್. ಟ್ರೂ ಬ್ರೀಡಿಂಗ್ ಅಂತ ಕರಿತಾ ಇದ್ದೀನಿ. ವಾಟ್ ಈಸ್ ದಿಸ್ ಟ್ರೂ ಬ್ರೀಡಿಂಗ್?
ಟ್ರೂ ಬ್ರೀಡಿಂಗ್ ಅಂದರೆ ಒಂದು ಎಕ್ಸಾಂಪಲ್ನ ಕೊಟ್ಟು ಅದನ್ನು ನಿಮಗೆ ಅರ್ಥ ಮಾಡಿಸ್ತೀನಿ. ಒನ್ ಟಾಲ್ ಪ್ಲ್ಯಾಂಟ್ ಕ್ರಾಸ್ಡ್ ವಿತ್ ಅನದರ್ ಟಾಲ್ ಪ್ಲ್ಯಾಂಟ್, ಯು ವಿಲ್ ಗೆಟ್ ಎ ಟಾಲ್ ಪ್ಲ್ಯಾಂಟ್. ಎಗೈನ್ ದಿಸ್ ಟಾಲ್ ಪ್ಲ್ಯಾಂಟ್, ಇದು ಪಿ ಅಂತ ಬರೆದಿದ್ದೀನಿ. ಪಿ ಅಂದರೆ ಅರ್ಥ ಮಾಡ್ಕೊಳ್ಳಿ ಪೇರೆಂಟ್ ಅಂತ ಅರ್ಥ. ಇದು ಫಸ್ಟ್ ಅಂತ ತೋರಿಸ್ತಾ ಇದ್ದೀನಿ, ಫಸ್ಟ್ ಜನರೇಷನ್ ಅಂತ ಅಂದ್ಕೊಳ್ಳಿ, ಈ ಎರಡು ಪೇರೆಂಟಿನ ಆಫ್ ಸ್ಪ್ರಿಂಗ್ ಅಂತ ಅಂದ್ಕೊಳ್ಳಿ. ಟಾಲ್, ಈ ಟಾಲನ್ನು ಮತ್ತೆ ಟಾಲ್ ಪ್ಲ್ಯಾಂಟಿನ ಜೊತೆಗೆ ಕ್ರಾಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಸೆಕೆಂಡ್ ಜನರೇಷನ್, ಪ್ಲ್ಯಾಂಟ್ಸ್ ಆರ್ ಟಾಲ್, ಈ ಟಾಲನ್ನು ಮತ್ತೆ ಟಾಲಿನ ಜೊತೆ ಕ್ರಾಸ್ ಮಾಡ್ತೀನಿ. ಲೈಕ್ ದಿಸ್, ಎಲ್ಲದರಲ್ಲೂ ಸಿಮಿಲಾರಿಟಿ ಏನಿದೆ ನೋಡಿ, ಆಲ್ ಟಾಲ್ ಪ್ಲ್ಯಾಂಟ್ ಕ್ರಾಸ್ ವಿತ್ ಟಾಲ್ ಪ್ಲ್ಯಾಂಟ್ಸ್ ಓನ್ಲಿ. ಎಲ್ಲಿ ಈ ಥರ ಸೀರೀಸ್ ಆಫ್ ಎಕ್ಸ್ಪೆರಿಮೆಂಟ್ಗಳನ್ನು ಮೆನಿ ಜನರೇಷನ್ ಸೆಲ್ಫ್ ಪಾಲಿನೇಷನ್, ಹೋಪ್ ಯು ಆರ್ ಅವೇರ್ ಆಫ್ ದ ಟರ್ಮ್ ಸೆಲ್ಫ್ ಪಾಲಿನೇಷನ್ ಅಂತ, ಎಲ್ಲಿ ಸೆಲ್ಫ್ ಪಾಲಿನೇಷನ್ ಮಾಡ್ತಾ ಹೋಗ್ತಿರೋ ಪ್ಲ್ಯಾಂಟ್ಗಳನ್ನು ಆಗ ಒಪ್ಟೈನ್ ಆಗುವಂಥ ಪ್ಲ್ಯಾಂಟ್ಗಳಿಗೆ ಟ್ರೂ ಬ್ರೀಡಿಂಗ್ ಅಂತ ಕರಿಬೇಕು. ಸೊ ವಾಟ್ ಈಸ್ ಎ ಟ್ರೂ ಬ್ರೀಡಿಂಗ್ ವೆರೈಟಿ? ಎ ಟ್ರೂ ಬ್ರೀಡಿಂಗ್ ವೆರೈಟಿ ಈಸ್ ಎ ಪ್ಲ್ಯಾಂಟ್ ಫಾರ್ಮ್ಡ್ ಬೈ ಕಂಟಿನ್ಯೂಸ್ ಸೆಲ್ಫ್ ಪಾಲಿನೇಷನ್. ಮೆನಿ ಜನರೇಷನ್ ಸೆಲ್ಫ್ ಪಾಲಿನೇಷನ್ ಮಾಡಿದಾಗ ಬರುವಂಥ ವೆರೈಟಿಗಳನ್ನು ಟ್ರೂ ಬ್ರೀಡಿಂಗ್ ವೆರೈಟೀಸ್ ಅಂತ ಕರಿಬೇಕು. ಸೊ ಹೀ ಸೆಲೆಕ್ಟೆಡ್ ಸಚ್ ಟ್ರೂ ಬ್ರೀಡಿಂಗ್ ವೆರೈಟೀಸ್ ಫಾರ್ ಹಿಸ್ ಎಕ್ಸ್ಪೆರಿಮೆಂಟ್ಸ್. ಯಾವ್ಯಾವ ಕ್ಯಾರೆಕ್ಟರ್ಸನ್ನು ತಗೊಂಡ, ವೈ ಹಿ ಸೆಲೆಕ್ಟೆಡ್ ಪಿ ಪ್ಲ್ಯಾಂಟ್ಸ್ ಓನ್ಲಿ? ಎರಡು ರೀಸನ್ಸ್ ಕೊಡ್ಬೋದು ಸ್ಟೂಡೆಂಟ್ಸ್. ಒಂದೇನಂದರೆ ಇವನ ಗಾರ್ಡನ್ನಲ್ಲಿ ಬೆಳೆದಿರುವಂಥದ್ದು ಪಿ ಪ್ಲ್ಯಾಂಟ್ಸ್ ಆಗಿತ್ತು, ಸೊ ಅವನಿಗೆ ಅವೈಲಬಿಲಿಟಿ ಚೆನ್ನಾಗಿತ್ತು. ಸೆಕೆಂಡ್ ಥಿಂಗ್ ಏನಪ್ಪ ಅಂದರೆ, ಪಿ ಪ್ಲ್ಯಾಂಟ್ಸ್ ಒಂದು ಎಬಿಲಿಟಿ ಏನು, ದೇ ಕ್ಯಾನ್ ಅಂಡರ್ಗೋ ಸೆಲ್ಫ್ ಪಾಲಿನೇಷನ್ ಆ್ಯಸ್ ವೆಲ್ ಆ್ಯಸ್ ಕ್ರಾಸ್ ಪಾಲಿನೇಷನ್. ಎರಡೂ ಮೋಡ್ ಆಫ್ ರೀಪ್ರೊಡಕ್ಷನ್ ಇದೆ ಅವಲ್ಲಿ, ಸೆಲ್ಫ್ ಕೂಡ ಮಾಡ್ಬೋದು ಕ್ರಾಸ್ ಕೂಡ ಮಾಡ್ಬೋದು. ದಟ್ಸ್ ವೈ ಹೀ ಸೆಲೆಕ್ಟೆಡ್ ದ ಪಿ ಪ್ಲ್ಯಾಂಟ್ಸ್. ಪಿ ಪ್ಲ್ಯಾಂಟ್ಸಲ್ಲಿ ಇನ್ನೊಂದು ಅಡ್ವಾಂಟೇಜ್ ಇದೆ, ಏನಪ್ಪ ನೋಡಿ, ಒಂದು ಹೇಳಿದೆ ಇಟ್ ಅಂಡರ್ಗೋ ಬೋತ್ ಸೆಲ್ಫ್ ಪಾಲಿನೇಷನ್ ಆ್ಯಂಡ್ ಕ್ರಾಸ್ ಪಾಲಿನೇಷನ್. ಇನ್ನೊಂದು ಕ್ಯಾರೆಕ್ಟರ್ಸ್ ಏನಂದರೆ, ಈಚ್ ಆ್ಯಂಡ್ ಎವ್ರಿ ಕ್ಯಾರೆಕ್ಟರ್ ಹ್ಯಾಸ್ ಕಾಂಟ್ರಾಸ್ಟಿಂಗ್. ಸೆಕೆಂಡ್ ಫೀಚರ್ ಅದು. ಕಾಂಟ್ರಾಸ್ಟಿಂಗ್ ಅಂದ್ರೆ ಅರ್ಥ ಏನು? ಆಲ್ಟರ್ನೇಟ್ ಕ್ಯಾರೆಕ್ಟರ್ಸ್. ಹೈಟ್ ಅಂತ ತಗೊಳ್ಳಿ, ಹೈಟ್ ಅಂತ ತಗೊಂಡ್ರೆ ಒನ್ ಪ್ಲ್ಯಾಂಟ್ ಈಸ್ ಟಾಲ್, ಒನ್ ಪ್ಲ್ಯಾಂಟ್ ಈಸ್ ಡಾರ್ಫ್. ಕಲರ್ ಅಂತ ತಗೊಂಡ್ರೆ ಒನ್ ಈಸ್ ವೈಲೆಟ್, ಒನ್ ಈಸ್ ವೈಟ್. ಶೇಪ್ ಅನ್ನು ತಗೊಂಡ್ರೆ ಒನ್ ರೌಂಡ್ ಆಪ್ಷನ್ ಸಿಗತ್ತೆ ನಿಮಗೆ, ಇಲ್ಲ ರಿಂಕಲ್ಡ್ ಆಪ್ಷನ್ ಸಿಗತ್ತೆ. ಇಂಟರ್ಮೀಡಿಯೇಟ್ಸ್ ಆರ್ ನಾಟ್ ಪಾಸಿಬಲ್. ಎಕ್ಸ್ಟ್ರೀಮ್ ಒನ್ ಕ್ಯಾರೆಕ್ಟರ್, ಬಿಟ್ಟರೆ ಆಪೋಸಿಟ್ ಇನ್ನೊಂದು ಕ್ಯಾರೆಕ್ಟರ್. ಕಾಂಟ್ರಾಸ್ಟಿಂಗ್ ಕ್ಯಾರೆಕ್ಟರ್ಸ್ ಇರೋದ್ರಿಂದ ಹಿ ಸೆಲೆಕ್ಟೆಡ್ ದಿ ಪಿ ಪ್ಲ್ಯಾಂಟ್ಸ್ ಅಂತ ಕರಿಬೋದು. ಲೆಟ್ ಮೀ ಗಿವ್ ಫ್ಯೂ ಟರ್ಮ್ಸ್, ಯಾವ್ಯಾವ್ದನ್ನು ಸೆಲೆಕ್ಟ್ ಮಾಡ್ಕೊಂಡು ಅನ್ನೋದನ್ನು ಜಸ್ಟ್ ಒಮ್ಮೆ ಹೇಳ್ತಾ ಹೋಗ್ತೀನಿ ನಿಮಗೆ. ಹೈಟಲ್ಲಿ ಹಿ ಸೆಲೆಕ್ಟೆಡ್ ಟಾಲ್ ವಿತ್ ಡ್ವಾರ್ಫ್. ಹೈಟನ್ನು ಸೆಲೆಕ್ಟ್ ಮಾಡಿಕೊಂಡ, ಆ ಸ್ಟೆಮ್ಮಿನ ಹೈಟು, ಅದರಲ್ಲಿ ಟಾಲ್ ವೆರೈಟಿ ಇತ್ತು, ಡ್ವಾರ್ಫ್ ವೆರೈಟಿ ಇತ್ತು. ದೆನ್ ಇನ್ನೊಂದು ಫೀಚರ್ಸನ್ನು ತಗೊಳ್ತಾನೆ, ಕಲರ್ ಆಫ್ ದಿ ಫ್ಲವರ್, ಫ್ಲವರಿನ ಕಲರ್. ಪಿ ಫ್ಲವರ್ಸ್ ಏನಿತ್ತು, ದ ಫ್ಲವರ್ಸಲ್ಲಿ ದ ಕಲರ್ ಮೇ ಬಿ ವೈಲೆಟ್ ಕಲರ್ ಆರ್ ಇಟ್ ಮೇ ಬಿ ವೈಟ್ ಒನ್ಸ್, ವೈಲೆಟ್ ಆರ್ ವೈಟ್ ಇತ್ತು. ದೆನ್ ಇನ್ನೊಂದು ಕ್ಯಾರೆಕ್ಟರ್ಸ್ ತಗೊಳ್ತಾ ಇದ್ದ, ಫ್ಲವರಿನ ಪೊಸಿಷನ್. ಪೊಸಿಷನ್ ಅಂದ್ರೆ ಅರ್ಥ ಏನು, ಈ ಥರದ ಪ್ಲ್ಯಾಂಟಲ್ಲಿ ಫ್ಲವರ್ ಎಲ್ಲೆಲ್ಲಿ ಬಿಡ್ಬೋದಿತ್ತಪ್ಪ ಅಂದರೆ, ಸೊ ಒಂದು ಈ ಥರ ಸೈಡಿಂದ ಫ್ಲವರ್, ಆರ್ ಇನ್ನೊಂದು ಫೀಚರ್ಸ್ ಹೇಗಿತ್ತು ಅಂದರೆ ಲೈಕ್ ದಿಸ್. ಇಲ್ಲಿ ಏನು ಡಿಫ್ರೆನ್ಸಸ್ ಇದೆ, ಇಲ್ಲಿ ಸೈಡಿಂದ ಅರೈಸ್ ಆಗಿದೆ, ಇಲ್ಲಿ ಟಿಪ್ಪಲ್ಲಿ ಬಂದಿದೆ. ಸೊ ಅಂದರೆ ದ ಫ್ಲವರ್ಸ್ ಮೇ ಬಿ ಆಕ್ಸಿಯಲ್, ಆಕ್ಸಿಯಲ್ ಅಂದರೆ ಸೈಡಿಂದ ಬ್ರಾಂಚ್ ಆಗಿ ಬಂದಿದೆ. ಇನ್ನೊಂದು ಫ್ಲವರ್ ಮೇ ಬಿ ಟರ್ಮಿನಲ್. ಸೊ ಟರ್ಮಿನಲ್ ಅಥವಾ ಆಕ್ಸಿಯಲ್ ಫ್ಲವರ್ಸ್ ಇರುವಂಥ ಪೊಸಿಷನ್ಸ್ ಇತ್ತು, ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತಾನೆ. ಸೊ ರಬ್ ಮಾಡ್ತಾ ಇದ್ದೀನಿ ನೋಡ್ಕೊಳ್ಳಿ, ಒಂದು ಹೈಟನ್ನು ತಗೊಂಡ, ಟಾಲ್ ಡ್ವಾರ್ಫ್
color of the flower ana tagonda violet white, position of the inflorescence athwa flower tagonda axial athwa terminal ittu, three characters aitu. Next to adad mele he selected inond feature, shape of the pod. ee pea plant galalli fruit ge pod anta karitivi, beans ella baruttala aa tara. ಪಾಡಿನ ಶೇಪ್ ಹೇಗಿತ್ತು ಅಂತಂದರೆ, ಸೊ ಒಂದು ಶೇಪು ಸೊ ಈ ಥರ ಫುಲ್ಲಿ ಚಪ್ಪಟೆಯಾಗಿರೋದು, ಫ್ಲ್ಯಾಟ್ ಆಗಿತ್ತು, ಅದಕ್ಕೆ ಇನ್ಫ್ಲ್ಯಾಟೆಡ್ ಅಂತ ಕರೆದ. ಇನ್ಫ್ಲ್ಯಾಟೆಡ್ ಅಂದರೆ ಫ್ಲ್ಯಾಟ್ ಆಗಿರೋದು ಅಂತ. ಸೊ ಅಥವಾ ಇನ್ನೊಂದು ವೆರೈಟಿ ಇತ್ತು, ಸೊ ಲೈಕ್ ದಿಸ್, ಈ ಥರ. ಇದು ಫ್ಲ್ಯಾಟ್ ಇಲ್ಲ ನೋಡಿ, ಇಲ್ಲೇನಾಗಿದೆ ಶೇಪ್, ರಿಂಕಲ್ಸ್ ಇದೆ, ಗ್ರೂಸ್ ಇದೆ. ಸೊ ಇದಕ್ಕೆ ಕಾನ್ಸ್ಟ್ರಿಕ್ಟೆಡ್ ಅಂತ ಕರೀತಾ ಇದ್ದ, ಬೀಡೆಡ್ ಅಥವಾ ಕಾನ್ಸ್ಟ್ರಿಕ್ಟೆಡ್, ಆ್ಯಂಡ್ ಇದಕ್ಕೆ ಇನ್ಫ್ಲ್ಯಾಟೆಡ್. ಎರಡು ವೆರೈಟಿಯ ಪಾಡ್ಸ್ ಇತ್ತು ಪೀ ಪ್ಲ್ಯಾಂಟ್ಗಳಲ್ಲಿ. ಸೊ ನೆಕ್ಸ್ಟು ಕಲರ್ ಆಫ್ ದಿ ಪಾಡ್, ಆ ಸಿಪ್ಪೆ ಇದೆಯಲ್ಲ ಫ್ರೂಟಿನ ಹೊರಗಡೆ ಕವರಿಂಗ್ ಇದೆಯಲ್ಲ, ಅದರಲ್ಲಿ ಎರಡು ಕಲರ್ಸ್ ಪಾಸಿಬಲ್ ಇತ್ತು. ಸೊ ಒಂದು ಕಲರ್ ಗ್ರೀನ್ ಇತ್ತು, ಆರ್ ಇನ್ನೊಂದು ಕಲರ್ ಯೆಲ್ಲೋ ಇತ್ತು. ಗ್ರೀನ್ ಯೆಲ್ಲೋ, ರಿಮೆಂಬರ್ ಮುಂಚೆ ಬರೆದಿರೋವಂಥದ್ದು ಈಗ ಬರೀತಾ ಇರುವಂಥದ್ದು ಎಲ್ಲದರಲ್ಲೂ ನೀವು ಅಬ್ಸರ್ವ್ ಮಾಡಿದರೆ ಇಂಟು ಮಾರ್ಕ್ ಅಥವಾ ಸ್ಲ್ಯಾಶ್ನ ಲೆಫ್ಟ್ ಸೈಡ್ ಏನು ನಾನು ಬರೆದಿರ್ತೀನೋ ಅವೆಲ್ಲವೂ ಡಾಮಿನೆಂಟ್. ಪ್ಲೀಸ್ ನೋಟ್ ಮಾಡ್ಕೊಳ್ಳಿ, ಯಾವ್ಯಾವುದು ಹೈಟನ್ನು ತೊಗೊಂಡ್ರೆ ಟಾಲ್ ಡಾಮಿನೆಂಟ್, ಡ್ವಾರ್ಫ್ ರಿಸೆಸಿವ್. ಆಮೇಲೆ ಪಾಡಿನ ಶೇಪ್ ತಗೊಂಡ್ರೆ ಇನ್ಫ್ಲ್ಯಾಟೆಡ್ ಡಾಮಿನೆಂಟ್, ಕಾನ್ಸ್ಟ್ರಿಕ್ಟೆಡ್ ರಿಸೆಸಿವ್. ಹಾಗೆ ಕಲರನ್ನು ತಗೊಂಡ್ರೆ ಯಾವುದರ ಕಲರು, ಈ ಪಾಡಿನ ಕಲರ್ ತಗೊಂಡ್ರೆ ಕಲರಲ್ಲಿ ಗ್ರೀನ್ ಡಾಮಿನೆಂಟ್, ಯೆಲ್ಲೋ ರಿಸೆಸಿವ್. ಸೊ ಪಾಡಿನ ಒಳಗಡೆ ಸೀಡ್ಸ್ ಇರುತ್ತಲ್ಲ, ಸೀಡಿನ ಶೇಪ್ ಹೇಗಿತ್ತಪ್ಪ ಅಂದರೆ ಸೀಡಲ್ಲಿ ಎರಡು ಶೇಪ್ ಪಾಸಿಬಿಲಿಟಿ ಇತ್ತು, ರೌಂಡ್ ಶೇಪ್ಡ್ ಸೀಡ್ಸ್, ಇನ್ನೊಂದು ಲೈಕ್ ದಿಸ್ ಸರ್ಕಲ್ ಕಂಪ್ಲೀಟ್ ಇಲ್ಲ ನೋಡಿ, ವ್ರಿಂಕಲ್ಡ್ ಮುದ್ದೆ ಆಗಿರೋ ಹಾಗಿರೋದು ಅಂತ. ಸೊ ಇಟ್ ಈಸ್ ರಿಂಕಲ್ಡ್ ಶೇಪ್ಡ್ ಸೀಡ್ಸ್, ಸೊ ಇನ್ನೊಂದು ರೌಂಡ್ ಶೇಪ್ಡ್ ಸೀಡ್ಸ್. ಸೊ ರೌಂಡ್ ಡಾಮಿನೆಂಟ್, ರಿಂಕಲ್ಡ್ ರಿಸೆಸಿವ್ ಇತ್ತು. ನೆಕ್ಸ್ಟು ಅಲ್ಲಿಗೆ ಎಷ್ಟಾಯಿತು ಸ್ಟೂಡೆಂಟ್, ಸಿಕ್ಸ್ ಆಯಿತು, ನೆನ್ಪಿಟ್ಕೊಳ್ಳಿ. ಹೈಟ್ ಹೇಳಿದೆ, ಕಲರನ್ನು ಹೇಳಿದೆ, ಸೊ ಅದಾದಮೇಲೆ ಫ್ಲವರಿನ ಕಲರ್ ಹೇಳಿದೆ, ಸೊ ಅದಾದಮೇಲೆ ಫ್ಲವರಿನ ಪೊಸಿಷನ್ ಹೇಳಿದೆ, ಆಮೇಲೆ ಫೋರ್ತ್ ಒನ್ನಲ್ಲಿ ಪಾಡಿನ ಶೇಪ್ ಹೇಳಿದೆ, ಫಿಫ್ತ್ ಒನ್ನಲ್ಲಿ ಪಾಡಿನ ಕಲರ್ ಹೇಳಿದೆ, ಸಿಕ್ಸ್ತ್ ಒನ್ನಲ್ಲಿ ಸೀಡಿನ ಶೇಪ್ ಹೇಳಿದೆ. ಇನ್ನು ಒಂದು ಕ್ಯಾರೆಕ್ಟರ್ನ ಹೇಳಲಿಕ್ಕಿದೆ, ಸೀಡಿನ ಕಲರ್ ಯಾವುದು, ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ಪಾಡ್ ಕಲರ್ ಅಂದರೆ ಹೊರಗಡೆ ಸಿಪ್ಪೆಯ ಕಲರ್ ನಾನು ಹೇಳಿದ್ದು, ಗ್ರೀನ್ ಯೆಲ್ಲೋ, ಗ್ರೀನ್ ಈಸ್ ಡಾಮಿನೆಂಟ್. ಸೀಡಿನ ಕಲರ್ ಕೂಡ ಎರಡು ವೆರೈಟಿ ಇದೆ, ಸೊ ಒಂದು ಯೆಲ್ಲೋ ಕಲರ್ಡ್ ಸೀಡ್, ಸೊ ನೆನ್ಪಿಟ್ಕೊಳ್ಳಿ ಇಟ್ ಈಸ್ ಸೀಡ್ ಕಲರ್ ಯೆಲ್ಲೋ, ಆ್ಯಂಡ್ ಇನ್ನೊಂದು ಕಲರ್ ಇತ್ತು ದಟ್ ಈಸ್ ಗ್ರೀನ್. ನಿಮಗೆ ಕನ್ಫ್ಯೂಷನ್ ಆಗೋದು ಇದು ಪಾಯಿಂಟ್ ಮಾತ್ರ, ಪಾಡಿನ ಕಲರ್ ಇದೆ ಅಲ್ಲ, ಗ್ರೀನ್ ಈಸ್ ಡಾಮಿನೆಂಟ್, ಯೆಲ್ಲೋ ಈಸ್ ರಿಸೆಸಿವ್. ಆ ಪಾಡ್ ಒಳಗಡೆ ಸೀಡ್ಸ್ ಇರುತ್ತೆ ನೋಡಿ, ಸೀಡಲ್ಲಿ ಯೆಲ್ಲೋ ಕಲರ್ ಈಸ್ ಡಾಮಿನೆಂಟ್, ಗ್ರೀನ್ ಕಲರ್ ಈಸ್ ರಿಸೆಸಿವ್. ಸೊ ಅದೊಂದನ್ನು ಕೇರ್ಫುಲ್ ಆಗಿ ನೋಡಿಕೊಂಡ್ರೆ ಆಯಿತು. ಇದು ಸೆವೆನ್ ಟ್ರೂ ಬ್ರೀಡಿಂಗ್ ವೆರೈಟೀಸ್. ಅಲ್ಲಿಗೆ ನಿಮ್ಗೆ ಏನಪ್ಪ ಕ್ವಶನ್ಸ್ ಅಪಿಯರ್ ಆಗ್ಬೋದು, ನಾನು ಜಸ್ಟ್ ನಿಮಗೆ ಹೇಳ್ತಾ ಇರೋದು ಎನ್ ಸಿ ಆರ್ ಟಿಯ ಪ್ರಕಾರ ಥಿಯರಿ ಎಕ್ಸಾಮಿನೇಷನ್ಸ್ಗೆ ಏನು ಕ್ವಶನ್ ಅಪಿಯರ್ ಆಗ್ಬೋದು ಅಂದರೆ, ಫಸ್ಟ್ ಹೇಳಿರುವಂಥ ಬೇಸಿಕ್ಸಲ್ಲಿ ಏನೇನಿದೆ, ಡೆಫಿನೇಷನ್ಸ್, ಜೀನ್ಸ್ ಅಂದರೆ ಏನು, ಅಲೀಲ್ಸ್ ಅಂದರೆ ಏನು, ವಾಟ್ ಈಸ್ ಫಿನೋ ಟೈಪ್, ವಾಟ್ ಈಸ್ ಜೀನೋ ಟೈಪ್, ವಾಟ್ ಈಸ್ ಡಾಮಿನೆಂಟ್ ಜೀನ್, ವಾಟ್ ಈಸ್ ರಿಸೆಸಿವ್ ಜೀನ್. ಸೊ ಈ ಥರ ಎಲ್ಲ ಡೆಫಿನೇಷನ್ಸನ್ನು ನೋಡ್ಕೊಳ್ಬೇಕು. ಈ ಆಸ್ಪೆಕ್ಟಿಗೆ ಬಂದರೆ ಹೂ ಇಸ್ ದ ಫಾದರ್ ಆಫ್ ಜೆನೆಟಿಕ್ಸ್, ವೆರಿ ಸಿಂಪಲ್ ಎಕ್ಸಾಂಪಲ್ ಆನ್ಸರ್ ಇದೆ, ಗ್ರೇಗರ್ ಜಾನ್ ಮೆಂಡೆಲ್. ನೆಕ್ಸ್ಟ್ ಆಸ್ಪೆಕ್ಟಿಗೆ ಬಂದರೆ ವಿಚ್ ಪ್ಲ್ಯಾಂಟ್ ಈಸ್ ಸೆಲೆಕ್ಟೆಡ್ ಫಾರ್ ಇಸ್ ಎಕ್ಸ್ಪೆರಿಮೆಂಟ್ಸ್,
pea plants. What are true breeding varieties? Remember, what are true breeding varieties? True breeding variety again and define martira. A plant that undergone many generation self-pollination. Tumba varsha series agi self-pollination agidre. So adanna true breeding anta karibeku. Mention, next question nan helta irodu. Mention the true breeding varieties selected by the Mendel. Yav yavdu? Marks anna nodkoli. 2 marks idre 4 anna bariri better. 3 marks idre 7 annu baradbidi. Yav yavdanna baribeku? Ondu stem height anna bariri. Flower ina position anna bariri. Flower ina color anna bariri. Pod shape. Pod color. Shape of the seed. And lastly, shape of the cotyledon. So, cotyledon andre yavdu? Seed ina olagade baruvanta cotyledon. Yellow cotyledon with green antale na helidno. Seed color annodu. So, better seed color annodukinta idanna cotyledon anta kuda note maadkodi. Cotyledon ina color idishtu 7 characters na mele questions na neevu expect maadabodu. So, clear? ಅರ್ಥ ಆಗಿದೆಯಾ? ಸೊ ನೀಟಾಗಿ ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನು ಇಟ್ಕೊಂಡು ಇದೆಲ್ಲ ಕ್ವಶನ್ಗಳನ್ನು ಫ್ರೇಮ್ ಮಾಡಿಕೊಂಡು ಏನೇನು ಆನ್ಸರ್ ಬರೀಬೇಕು ಅನ್ನೋದನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇವೆಲ್ಲವೂ 1 mark 2 mark ಅಪಿಯರ್ ಆಗುವಂಥ ಕ್ವೆಶನ್ಸ್. ಯಾಕೆ ಹೇಳಿದೆ ನಾನು ಇದೆಲ್ಲ? ಇನ್ ದಿಸ್ ಚಾಪ್ಟರ್ 10 marks ವೈಟೇಜ್ ಇದೆ ನಿಮಗೆ. 10 mark ಬೋರ್ಡ್ ಸಿಲೆಬಸ್ಗೆ ನಾನು ಹೇಳ್ತಾ ಇರೋದು. ಔಟ್ ಆಫ್ 10 mark 1 5 markಿನ ಕಂಪಲ್ಸರಿ ಕ್ವೆಶನ್ ಇದೆ. ರಿಮೈನಿಂಗ್ ಅಲ್ಲಿ 2 marks 2 ಕ್ವೆಶನ್, 1 ಮಾರ್ಕಿಗೆ 1 ಬರ್ಬೋದು ಅಥವಾ 2 mark 1 3 mark 1 ಕೂಡ ಬರ್ಬೋದು. ಇಟ್ ವೇರೀಸ್.